السلام عليكم ورحمة الله وبركاته. ಪ್ರವಾದಿಯವರು ಹೊರಬರುವುದೇ ತಡ. ಬಹುದೇವಾರಾಧಕರಾದ ಜನರು ಅಣಕಿಸತೊಡಗುತ್ತಿದ್ದರು. ಮನೆಯಲ್ಲಿದ್ದರೆ ನೆರೆಮನೆಯ ಗೋಡೆಯಿಂದ ಚಿಕ್ಕಮ್ಮ, ಅಬೂಲಹಬನ ಪತ್ನಿ ಉಮ್ಮು ಜಮೀಲ್ ಕೊರಳು ಚಾಚಿ ವ್ಯಂಗ್ಯ ಮಾಡುತ್ತಿದ್ದರು. ಹೀಗೆಂದು ವ್ಯಂಗ್ಯ ಮಾಡುತ್ತಿದ್ದರು: ಮೊಹಮ್ಮದ್, ಈಗ ನಿನ್ನ ಶೈತಾನ್ ನಿನ್ನನ್ನು ಬಿಟ್ಟಿರುವಂತೆ ಕಾಣುತ್ತದಲ್ಲ. ಹಲವು ದಿನಗಳಿಂದ ಯಾವುದೇ ಹೊಸ ವಿಷಯಗಳನ್ನು ನೀನು ಹೇಳಿಲ್ಲ. ನಿನಗೆ ಯಾವುದೋ ಭೂತ ಹಿಡಿದಿದೆ ಎಂದು ನಾನು ಹೇಳಿರಲಿಲ್ಲವೇ? ಅದನ್ನು ನೀನು ಈ ತನಕ ದಿವ್ಯವಾಣಿ ಎಂದು ಭ್ರಮಿಸಿದ್ದೆ ಎಂದು ವ್ಯಂಗ್ಯ ಮಾಡುತ್ತಿದ್ದರು. ಮನನೋಯಿಸುವ ಆದರೆ ಅದನ್ನು ನಿಲ್ಲಿಸುವುದು ಹೇಗೆ? ನನ್ನಿಂದ ನನ್ನ ಪ್ರಭು ಕುಪಿತನಾಗುವಂತಹ ಯಾವುದಾದರೂ ತಪ್ಪು ಸಂಭವಿಸಿದೆ ಎಂದು ಅವರು ಅವರ ಮನದಲ್ಲಿ ನೆನೆಸಿಕೊಳ್ಳುತ್ತಿದ್ದರು. ಅದಕ್ಕಾಗಿ ನನ್ನನ್ನು ಸತ್ಯಮಿಥ್ಯಗಳ ಮತ್ತು ಈ ಸಂಘರ್ಷದಲ್ಲಿ ಒಬ್ಬಂಟಿಗನಾಗಿ ಬಿಟ್ಟಿರುವನೇ? ಈ ದುಃಖ ದಮ್ಮಾನವು ಅಸಹನೀಯವಾದಾಗ ಜಿಬ್ರೀಲ್ ಅಲೈಹಿಸ್ಸಲಾಮರವರು ಮತ್ತೆ ಒಂದು ಸುವಾರ್ತೆಯೊಂದಿಗೆ ಹಾಜರಾಗುತ್ತಾರೆ. ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳುತ್ತಾರೆ: ಪ್ರಕಾಶಮಯ ಹಗಲಿನಾನೆ ಮತ್ತು ರಾತ್ರಿಯಾನೆ, ಅವು ಪ್ರಶಾಂತವಾಗಿ ಆವರಿಸುವಾಗ ನಿಮ್ಮ ಪ್ರಭು ನಿಮ್ಮನ್ನು ಖಂಡಿತ ಕೈಬಿಡಲ್ಲ ಮತ್ತು ಅವನು ಕೋಪಿಸಲೂ ಇಲ್ಲ. ಖಂಡಿತವಾಗಿಯೂ ಅನಂತರದ ಕಾಲಘಟ್ಟವು ನಿಮ್ಮ ಪಾಲಿಗೆ ಮುಂಚಿನ ಕಾಲಘಟ್ಟಕ್ಕಿಂತ ಉತ್ತಮವಾಗಿರುವುದು. ಸದ್ಯದಲ್ಲೇ ನಿಮ್ಮ ಪ್ರಭು ನೀವು ಸಂತುಷ್ಟವಾಗುವವರೆಗೂ ನಿಮಗೆ ನೋಡುವನು. ಅವನು ನಿಮ್ಮನ್ನು ಅನಾಥನಾಗಿ ಕಂಡು ಆಶ್ರಯವನ್ನು ಒದಗಿಸಿಲ್ಲವೇ? ಮತ್ತು ನಿಮ್ಮನ್ನು ಸನ್ಮಾರ್ಗದವರಾಗಿ ಕಂಡು ಮಾರ್ಗದರ್ಶನ ಮಾಡಲಿಲ್ಲವೇ? ನಿಮ್ಮನ್ನು ನಿರ್ಗತಿಕನಾಗಿ ಕಂಡು ಸ್ಥಿತಿವಂತನಾಗಿ ಮಾಡಲಿಲ್ಲವೇ? ಆದುದರಿಂದ ಅನಾಥನ ಮೇಲೆ ಕಾಠಿಣ್ಯ ತೋರಬೇಡಿ ಮತ್ತು ಯಾಚಕನನ್ನು ಜರಿಯಬೇಡಿ. ನಿಮ್ಮ ಪ್ರಭುವಿನ ಅನುಗ್ರಹವನ್ನು ಪ್ರಕಟಪಡಿಸಿರಿ. ಇದು ಅದ್ದುಹಾ ಎಂಬ ಸೂರತ್ತು ಅಧ್ಯಾಯವಾಗಿದೆ. ಆ ಸಮಯದಲ್ಲಿ ಬಂದ ಈ ಅದ್ದುಹಾ ಸೂರ ಆಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಎಲ್ಲ ದುಃಖವು ಮಾಯವಾಗಿ ಅವರು ಪ್ರಸನ್ನವಾದರಾಗುತ್ತಾರೆ.